ಗಣಿ ಅಂದ್ರೆ ಯಾರು ಏನು ಅವ್ರ ಮುಖ ಕೂಡ ನೋಡಿರ್ಲಿಲ್ಲ ಆಕೆ. ಆದ್ರೂ ಗಣಿಗ್ ಮಾತ್ರ ಅವಳ ಮೇಲೆ ಫುಲ್ ಕ್ರಶ್ ಆಗಿತ್ತು. ತನ್ನ ಫ್ರೆಂಡ್ಸ್ಗೆಲ್ಲ ಹೇಳ್ತಾ ಇದ್ದ, ಹೇ ನೋಡ್ರೋ ಆ ಬ್ಲೂ ಕಲರ್ ಚೂಡಿದಾರ್ ಹಾಕೊಂಡಿದ್ದಾಳಲ್ಲ ಆ ಹುಡುಗಿ ಮೇಲೆ ನನ್ಗಂತೂ ಫುಲ್ ಕ್ರಶ್ ಆಗಿದೆ. ಪ್ಲೀಸ್ ನೀವೆಲ್ಲರೂ ಹೆಲ್ಪ್ ಮಾಡಬೇಕು, ಅವಳಿಗೆ ಅಣ್ಣನಾಗಿ ನೀವೆಲ್ಲ ಸಪೋರ್ಟ್ ಮಾಡಬೇಕು. ನಿಮ್ಮ ಮುಂದೆ ಅವಳಿಗೆ ನಾನು ಲವ್ವರ್ ಆಗಿ ನಿಂತಿರ್ತೀನಿ, ನನ್ನ ಮೇಲೂ ಸ್ವಲ್ಪ ಕರುಣೆಯಿಂದ ಕಾವಲ್ ಕಾಯಿರಪ್ಪ ಅಂದ ಗಣಿ. ಆ ಗ್ಯಾಂಗ್ನಲ್ಲೊಬ್ಬ, ನಾವ್ಯಾಕೋ ನಿನಗೆ ಕಾವಲಾಗಿರ್ಬೇಕು, ಅದು ಕರುಣೆಯಿಂದ ಅಂತ ದೀರ್ಘವಾಗಿ ರಾಗ ತೆಗೆದ. ಅದಕ್ಕೆ ಗಣಿನಾಗುತ್ತ, ಅಯ್ಯೋ ಅದಕ್ಕೆ ಕಂಡ್ರೋ ನೀವಿನ್ನೂ ಟಾಪರ್ಸ್ ಆಗಿಲ್ಲ, ಹಾಸ್ಯಾಸ್ಪದವಾಗಿ ಹೇಳಿದ. ಗುರು ನಾವು ಟಾಪರ್ಸ್ ಆಗಿಲ್ಲ ಅಂದ್ರೂ ಪರವಾಗಿಲ್ಲ ಕಣಪ್ಪ, ಕಾವಲಾಗಿರ್ಬೇಕಲ್ವಾ, ಅದಕ್ಕೆ ಕಾರಣ ಹೇಳು ಎಂದು ಗ್ಯಾಂಗಿನ ಮಧ್ಯೆಯಿಂದ ಮತ್ತೊಬ್ಬ ಪ್ರಶ್ನೆ ಕೇಳಿದ. ಸತ್ಯ ಹೇಳೋ ಸಮಯ ಬಂತು. ನೋಡ್ರಪ್ಪ, ನಾನು ನಮ್ಮ ಹುಡುಗಿನ ತುಂಬ ಇಷ್ಟಪಡ್ತಾ ಇದ್ದೀನಿ, ಆದರೆ ಆ ವಿಷಯನ ಇನ್ನೂ ಅವಳಿಗೆ ನಾನು ತಿಳಿಸಿಲ್ಲ. ಒಂದು ವೇಳೆ ತಿಳಿಸಿದ್ರೆ ಅವಳು ಹೋಗಿ ಅವ್ರ ಅಣ್ಣಂಗೋ ತಮ್ಮನಿಗೋ ಹಾಕ್ಕೊಟ್ರೆ ನಾನೇನು ಮಾಡಲಿ, ಅದಕ್ಕೆ ನನ್ನ ಪ್ರೀತಿಗೆ ನೀವು ಕಾವಲಾಗಿರ್ಬೇಕು ಅಂದಿದ್ದು ಎಂದು ಹೇಳಿ ಸಿಗರೇಟ್ ಪ್ಯಾಕ್ ತೆಗೆದು ಸಿಗರೇಟ್ ಒಂದನ್ನು ಸೀದಲು ಆರಂಭಿಸಿ. ಅವನ ಮಾತನ್ನು ಕೇಳಿ ಸ್ನೇಹಿತರೆಲ್ಲ ಗುಳ್ಳೆಂದು ನಕ್ಕುಬಿಟ್ಟರು. ಕಣಿಗೆ ಒಂಥರ ಮುಜುಗರವಾದರೂ ಚಿಕ್ಕದೊಂದು ನಗೆಯನ್ನು ತನ್ನ ಚಿಗುರು ಮೀಸೆಯ ತುಟಿಗಳ ಅಂಚಿನಿಂದ ಕಾಡಿನಂತೆ ಬೆಳೆದಿದ್ದ ಗಡ್ಡದ ಮೇಲೆ ತಂದು ನಿಲ್ಲಿಸಿದ. ಅಂದಿನಿಂದ ಅವನ ಸ್ನೇಹಿತರೆಲ್ಲ ಬ್ಲೂ ಕಲರ್ ಹಾಕಿಕೊಂಡಿದ್ದ ಡ್ರೆಸ್ ಹುಡುಗಿಯನ್ನು ತನ್ನ ತಂಗಿಯಂತೆ ಭಾವಿಸಿದರು. ಗಣಿಗೂ ಅವಳ ಮುಂದೆ ನಿಂತು ಮಾತನಾಡುವ ಧೈರ್ಯವಿರಲಿಲ್ಲ. ತನ್ನ ಸ್ನೇಹಿತರ ಮುಖಾಂತರ ಪ್ರಪೋಸ್ ಮ್ಯಾಟರ್ ತಿಳಿಸಲು ಇಷ್ಟಪಡದೆ ಮೌನವಾಗಿ ಆಕೆಯ ಹಿಂದೆ ಹೋಗುತ್ತಿದ್ದ. ಸುಮಾರು 2 ವರ್ಷಗಳಾದರೂ ಆಕೆಯ ಹೆಸರನ್ನೂ ತಿಳಿಯದೆ ಪ್ರೀತಿ ಮಾಡಿದ್ದ ಹುಡುಗ ಅಂದ್ರೆ ಗಣಿ. ಅವನದೊಂದು ಹಠವಿತ್ತು, ಆಕೆಯ ಹೆಸರನ್ನು ನಾನು ಬೇರೆಯವರ ಮುಖಾಂತರ ತಿಳಿದುಕೊಳ್ಳುವುದಕ್ಕೆ ಇಷ್ಟವಿರಲಿಲ್ಲ. ಇಷ್ಟಪಟ್ಟ ಹುಡುಗಿಯ ಹೆಸರನ್ನು ಇಷ್ಟಪಟ್ಟವಳಿಂದಲೇ ತಿಳಿದುಕೊಳ್ಳಬೇಕೆಂಬುವ ಹಠ. ಅದಕ್ಕೆ ತನ್ನ ಸ್ನೇಹಿತರಿಗೂ ಈ ವಿಷಯವನ್ನು ತಿಳಿಸಿದ್ದ. ಆದ್ದರಿಂದ ಗಣಿಯ ಸ್ನೇಹಿತರೆಲ್ಲ ಆಕೆಯ ಹೆಸರನ್ನು ತಿಳಿದುಕೊಳ್ಳುವ ಪ್ರಯತ್ನ ಮಾಡಲಿಲ್ಲ. ಕೆಲವರಿಗೆ ಆಕೆಯ ಹೆಸರು ಗೊತ್ತಿದ್ದರೂ ಗಣಿಯ ಮುಂದೆ ಹೇಳಲಿಲ್ಲ. ಪ್ರೀತಿಸಿದ ಹುಡುಗಿಯ ಹೆಸರನ್ನು ತಿಳಿದುಕೊಳ್ಳದೆ 2 ವರ್ಷಗಳನ್ನು ಕಳೆದು ಬಿಟ್ಟಿದ್ದ. ಆದರೆ ಇವತ್ತು ಫೇರ್ವೆಲ್ ಡೇ, ಕಾಲೇಜಿಗೆ ಕೊನೆಯ ದಿನ. 3 ವರ್ಷದಲ್ಲಿ 1 ವರ್ಷ ಖಾಲಿ, ಉಳಿದ 2 ವರ್ಷ ಅವಳ ಹೆಸರನ್ನು ತಿಳಿದುಕೊಳ್ಳದೆ ಪ್ರೀತಿ ಮಾಡಿ ಕಷ್ಟಪಟ್ಟು ಡಿಗ್ರಿ ಪಾಸ್ ಮಾಡಿದ ಅನುಭವ. ಆಡಿಟೋರಿಯಂ ಫುಲ್ ಆಗಿದೆ. ಕೇಕೆ ಚಪ್ಪಾಳೆಗಳ ಸದ್ದು ಎಲ್ಲ ಕಡೆ ಕೇಳಿಸುತ್ತಿದೆ. ಗಣಿಯ ಹೃದಯ ಮಾತ್ರ ಭಾರವಾಗುತ್ತಿದೆ. ಉಲ್ಲಾಸವಿಲ್ಲದ ಮುಖದಲ್ಲಿ ಮೌನವೊಂದೇ ಅಮಾವಾಸ್ಯೆಯ ಕತ್ತಲಂತೆ ಕಾಣುತ್ತಿದೆ. ಪಕ್ಕದಲ್ಲಿದ್ದ ಸ್ನೇಹಿತರೆಲ್ಲ ಅವನ ಸಂಕಟವನ್ನು ನೋಡಿ ತಮ್ಮ ಕೈಯಲ್ಲೂ ಏನೂ ಆಗದೇ ಇರುವಂತೆ ಕೈ ಕಟ್ಟಿ ಕುಳಿತಿದ್ದಾರೆ. ಅವನ ಮುಂದಿನ 2ನೇ ಸಾಲಿನಲ್ಲಿ ತನ್ನ ಮನಸ್ಸಿನಲ್ಲಿದ್ದ ಹುಡುಗಿ ಬಿಳಿ ಬಣ್ಣದ ಡ್ರೆಸ್ನಲ್ಲಿ ಕಂಗೊಳಿಸುತ್ತಿದ್ದಾಳೆ. ಫ್ಯಾನ್ ಗಾಳಿಗೆ ಅವಳ ಕೂದಲು ಸಮುದ್ರದ ಅಲೆಗಳಂತೆ ತೇಲುತ್ತಿವೆ. ಕೊನೆಯ ಬಾರಿಗೆ ಆಕೆಯನ್ನು ಹಿಂಬದಿಯಿಂದ ನೋಡುತ್ತಿದ್ದಾನೆ ಗಣಿ.